ಇನ್ನೂರು ಯೂನಿಟ್ ಅಂದರೆ 800 ರೂಪಾಯಿ ಆಗತ್ತೆ ಒಂದು ಮನೆಗೆ. ಸಿಟಿಯಲ್ಲಿರೋ ಮನೆಗಳಿಗೆ ದೀಪ ಹಚ್ಚಿದ್ರೆ ಸಾಕ, ಹಳ್ಳಿಯಲ್ಲಿರ್ತಕ್ಕಂಥ ಮನೆಗಳ ದೀಪ ಹಚ್ಚಬಾರ್ದ? ರೈತನ ಪಂಪ್ಸೆಟ್ಟಿಗೆ ನೀರು ಬರಬಾರ್ದ? ಅದಕ್ಕೆ ಕರೆಂಟ್ ಸಿಗಬಾರ್ದ? ರೈತರ ಬಾಯಿಗೆ ಮಣ್ಣಾಕಿ ಸೌಕಾರರು ಮನೆಯಲ್ಲಿ ನಾಯಿ ಮಲಗತ್ತೆ, ಅದಕ್ಕೆ ಏರ್ ಕಂಡೀಷನ್ ನೀವು ಕರೆಂಟ್ ಕೊಡ್ತೀನಿ ಅಂತೀರಿ ಫ್ರೀಯಾಗಿ. ನಾಯಿ ಏರ್ ಕಂಡೀಷನ್ ರೂಮಿಗೆ ಕರೆಂಟ್ ಇದೆ, ಆದರೆ ರೈತನ ಪಂಪ್ಸೆಟ್ಟಿಗೆ ಕರೆಂಟ್ ಇಲ್ಲ. ಇದು ಕಾಂಗ್ರೆಸ್ ನೀತಿನ, ಬಿಜೆಪಿ ನೀತಿನ? ಅಟ್ಟರ್ ಫೇಲ್ಯೂರ್ ಅದು. ಈಗ ಅದು ಗೃಹಲಕ್ಷ್ಮಿ ಯಾಕೆ ರಾಜಸ್ಥಾನದ ಲಕ್ಷ್ಮಿ ಇಲ್ವಾ? ಅಲ್ಲೇನು ದರಿದ್ರ ಲಕ್ಷ್ಮಿ ಇದಾರ? ಗೃಹಲಕ್ಷ್ಮಿನೇ ಅಲ್ಲಿ ಇರೋದು. ಬಿಸ್ನೆಸ್ ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಹೋದ್ರೆ ಬಿಸ್ನೆಸ್ ಪ್ಲಾನ್ ಕೊಡಿ ಅಂತ ಅವ್ರು ಕೇಳ್ತಾರೆ. ಬಿಸ್ನೆಸ್ ಪ್ಲಾನ್ ಮಾಡೋದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಗಳಲ್ಲಿಲ್ವಾ? ಅಲ್ಲಾಕಿ ಪ್ರೋಗ್ರಾಮ್ ಸರ್ಕಾರ ಇದೆಯಲ್ಲ, ಅಲ್ಲಿ ಮಾಡಬೇಕಾಯ್ತು, ಮಾಡಿ ತೋರಿಸ್ಬಿಟ್ಟು ಹೇಳ್ಬೇಕಾಯ್ತು, ನೋಡಿ ನಾವಲ್ಲಿ ಇದನ್ನ ಮಾಡಿದ್ದೀವಿ, ಇಲ್ಲಿ ಮಾಡ್ತೇವೆ. ಕುಮಾರಸ್ವಾಮಿ, ಹಿಂದೆ ನಾನು ಮಾಡಿದ್ದೀನಿ, ಇದು ಮುಂದೆ ಮಾಡ್ತೀನಿ. ಮಾಡಿರೋದಕ್ಕೂ ಸಾಕ್ಷಿ ನಿಮ್ಮ ಹತ್ರನೇ ಇದೆ, ಮಾಡ್ತೀವಿ ಮಾಡ್ತಾರೆ ಅನ್ನೋಕ್ಕಂಥ ಭರವಸೆನೂ ಜನರತ್ತವನೇ ಇದೆ. ಆಮೇಲೆ ಯಾವುದೇ ಪ್ರೋಗ್ರಾಮ್ಗಳನ್ನು ನಾವು ಬಡ್ಜೆಟ್ ಅಲೊಕೇಶನ್ಸು ಇಲ್ಲದೆ ನಾವು ಹೇಳಲಿಲ್ಲ. ಆಸ್ಪತ್ರೆಗಳು ಬಡ್ಜೆಟ್ ಅಲೊಕೇಶನ್ ಹೇಳಿವಿ, 5,000 ರೂಪಾಯಿ ಮಾಸಾಸನ ಹೆಣ್ಮಕ್ಳಿಗೆ ಕೊಡಬೇಕು ಬಡ್ಜೆಟ್ನಲ್ಲಿ ಹೇಳಿದ್ದೀವಿ. ಸ್ತ್ರೀ ಶಕ್ತಿ ಸಾಲ ರದ್ದು ಮಾಡ್ತೀವಿ ಬಡ್ಜೆಟ್ನಲ್ಲಿ ಪ್ರಾವಿಷನ್ ಇಟ್ಕೊಂಡು ಹೇಳಿದ್ದೀವಿ. ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟು ಕಾಲು ಚಾಚಿದ್ದೀವಿ. 2,000 ರೂಪಾಯಿ ಅಂತ ಇವ್ರು ಹೇಳಿದ್ರಲ್ಲ, ಎಷ್ಟಾಗತ್ತೆ ವಾರ್ಷಿಕ ಬಡ್ಜೆಟ್ಟು? ಏನಾದರೂ ಲೆಕ್ಕ ಹಾಕಿದಾರೆ ಇವರು? ತಿಂಗಳಿಗೆ 2,000 ಅಂದರೆ ವರ್ಷಕ್ಕೆ ಎಷ್ಟಾಯಿತು? ಏನಾದರೂ ಲೆಕ್ಕ ಇದೆಯಾ? ಸುಮ್ಮನೆ ಬಾಯಿಗೆ ಬಂದಾಗ ಆಕಾಶದಲ್ಲಿ 36,44,530 ನಕ್ಷತ್ರ ಇದ್ದಾವೆ ಅಂದರೆ ಯಾವನ ಹೋಗವನು ಹೇಳಿಸ್ಕೊಂಡು ಬರೋಕ್ಕೆ? ನೀವು ಜನರಿಗೆ ಇನ್ನೂ ಉಡಾಫೆ ನೀವು ಹೇಳ್ತೀರಿ ಅಂತ ಹೇಳಿದ್ರೆ 130-78 ಬಂದ್ರಿ ನೀವು. ಈಗ 78 ನೀವು ಸೀದಾ 50 ಹೋಗ್ತೀರಿ. ನೀವು ಹೇಳ್ತೀರಾ ಅವರಿಗೆ ರೈತರ ಬಗ್ಗೆ ಗೊತ್ತಿಲ್ಲ, ಹೇಳ್ಕೊಡ್ಬೇಕಾಗಿತ್ತು. ಅವ್ರು ಹೇಳ್ತಾರೆ, ನಂಗೆ ಜನಕ್ಕೆ ಕಷ್ಟ ಗೊತ್ತು, ರೈತರ ಸಮಸ್ಯೆ ಗೊತ್ತು, ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾ ಇದಾರೆ, ಕೊರೋನಾ ಎಷ್ಟು ಸಂಕಷ್ಟ ಆಯ್ತು ಗೊತ್ತು ಅಂತಾರೆ ಪ್ರಿಯಾಂಕಾ ಗಾಂಧಿ. ಯಾರಿಗೆ? ಜನರದು. ರಾಜಸ್ಥಾನದಲ್ಲಿ ಕಷ್ಟ ಆಗಿಲ್ವಾ? ಅಲ್ಲೇನೋವ ಕೊಟ್ಟೆ. ಛತ್ತೀಸ್ಗಢದಲ್ಲಿ ನೀವು ಸರ್ಕಾರ ಇದೆಯಲ್ಲ, ಅಲ್ಲೇನು ಕೊಡ್ತಾ ಇದ್ದೀರಿ? ಈಗ ಹಿಮಾಚಲ್ ಬಂತಲ್ಲ, ಅಲ್ಲೇನು ಮಾಡ್ತಾ ಇದ್ದೀರಿ? ಅಲ್ಲಿ ನೀವು ಇದ್ದ ಜಾಗದಲ್ಲಿ ನೀವು ಮಾಡಲಾರ್ದೆ ಮುಂದಲ್ಲಿ ಬಂದರೆ ನಾವು ಮಾಡ್ತೀವಿ ಅನ್ನೋಕ್ಕಂಥದ್ರಲ್ಲಿ ಹೇಳಿದ್ರಲ್ಲಿ ಅರ್ಥವೇನು? ಅಲ್ಲಿ ಮಾಡಿ ತೋರಿಸಿ ನೀವು. ಇನ್ನೂ 3 ತಿಂಗಳಿದೆಯಲ್ಲ, ಗೃಹಲಕ್ಷ್ಮಿ, ಶುಭಲಕ್ಷ್ಮಿ, ಸಂತಾನಲಕ್ಷ್ಮಿ, ಅಷ್ಟಲಕ್ಷ್ಮಿ ಅಲ್ಲ, ಅಲ್ಲಿ ಹೇಳ್ರಿ. ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದ್ದಾಗಲೂ ದರಿದ್ರ ಲಕ್ಷ್ಮಿನೇ, ಬಿ ಜೆ ಪಿ ಇದ್ದಾಗಲೂ ದರಿದ್ರ, ಇದಂತೂ ಡಬಲ್ ದರಿದ್ರ ಲಕ್ಷ್ಮಿ. ಇದು ಅಷ್ಟಲಕ್ಷ್ಮಿ ಅವ್ರು ಉಳಿದೇ ಇಲ್ಲ, ಎಲ್ಲ ಓಡಾಗ್ಯಾವ. ವಾಪಸ್ ಅದನ್ನೇ ಹೇಳ್ತಕ್ಕಂಥದ್ದು, ಹಣೆ ತುಂಬ ಕುಂಕುಮ ಇಟ್ಕೊಂಡು ಪರಸತಿ ಪರದಾನ ಪರದೇಶಿ ಮಧ್ಯೆ ಕೈ ಚಾಚಿದೆ. ದೇವೇಗೌಡರು ನೋಡಿದ್ರೆ ಕೈ ಎತ್ತಿ ಮುಗಿಬೇಕು ಅನ್ಸುತ್ತೆ ಆ ಮುಖ ನೋಡಿದ್ರೆ. ಇವತ್ತು ಅಂಥವರ ನೇತೃತ್ವದಲ್ಲಿ ಇವತ್ತೊಂದು ಪಕ್ಷ ನಡೀತಾ ಇದೆ. ಜಲಧಾರೆ ಕಾರ್ಯಕ್ರಮ ಮಾಡಿದ್ವಿ, ಎಲ್ಲ ಕಡೆ ಒಳ್ಳೆ ಮಳೆ ಆಯಿತು, ಎಲ್ಲರೂ ಜನ ಕರ್ಕೊಂಬಂದು ಭಾಷಣ ಮಾಡ್ತಿದ್ದಾರೆ. ಅವರು ತಂದ ಜನಕ್ಕೆ ಭಾಷಣ ಮಾಡ್ತಿದ್ದಾರೆ, ನಾವು ಬಂದ ಜನಕ್ಕೆ ಭಾಷಣ ಮಾಡ್ತಾ ಇದ್ದೀವಿ. ನೆನ್ನೆ ನೀವು ನೋಡಿದ್ರೆ ರೈತರ ಕಾರ್ಯಕ್ರಮ ಎಂಥ ಬ್ಯೂಟಿಫುಲ್ ಆಗಾಯಿತು. ಎಲ್ಲ ಕಡೆ ಒಂದೇ ಟೈಮಿಗೆ ಕೋಲಾರದಲ್ಲಿ ಬರೀ 2 ಗಂಟೆಯಲ್ಲಿ 5,000 ಜನ ಸೇರಿದ್ರಲ್ಲಿ. ಯಾಕೆ ಸೇರ್ತಾ ಇದ್ದಾರೆ ಜನ? ಜನರಿಗೆ ಒಂದು ವಿಶ್ವಾಸ ಇದೆ, ಜನತಾದಳ ಹೇಳಿದ್ರೆ ಮಾಡುತ್ತೆ, 14 ತಿಂಗಳಲ್ಲಿ ಮಾಡಿದ್ದಾರೆ, ಇವರಿಗೆ ಒಂದು ಅವಕಾಶ ಕೊಟ್ಟು ನೋಡುವ ಅನ್ನೋಕ್ಕಂಥ ತೀರ್ಮಾನಕ್ಕೆ ಜನ ಬಂದಿದ್ದಾರೆ. ಸರಿಗ ಬಿಜೆಪಿಯ ಘಟಾನುಘಟಿ ನಾಯಕರು ಅಂದ್ರೆ ಪ್ರಧಾನಿ ಬ್ಯಾಕ್ ಟು ಬ್ಯಾಕ್ ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ, ಅಮಿತ್ ಶಾ ಬರ್ತಿದ್ದಾರೆ, ನಡ್ಡಾ ಬರ್ತಿದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ನ ನಾಯಕರು ಬರ್ತಿದ್ದಾರೆ. ಇದರ ನಡುವೆ ನಿಮ್ಮ ಮತ್ತೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ನಿರೀಕ್ಷೆ ಇದೆಯಾ? ಮನೆಯವರು ನಾವು, ಅವ್ರು ಬರ್ತಾರೆ ಹೋಗ್ತಾರೆ, ನಾವೆಲ್ಲೂ ಹೋಗಲ್ಲ, ಇಲ್ಲಿ ಮಧ್ಯದಲ್ಲೇ ಇರ್ತೀವಿ. ನಡ್ಡಾ ಬಂದರು ಹೋದರು, ಮೋದಿ ಬಂದರು ಹೋದರು, ಇವರೆಲ್ಲ ಬಂದು ಹೋಗೋರು.
ಮಧ್ಯದಲ್ಲಿ ಇರೋರು ದೇವೇಗೌಡರು ಕುಮಾರಸ್ವಾಮಿ ಸಿ ಎಂ ಇಬ್ರಾಹಿಂ, ನಾವೆಲ್ಲೂ ಹೋಗಂಗಿಲ್ಲ, ನಮ್ಗೆ ಯಾವ ಹೈಕಮಾಂಡು ಇಲ್ಲ, ನಮ್ಗೆ ಯಾರಿಗೂ ಚೀಲ ಕೊಡಂಗೂ ಇಲ್ಲ, ಚೀಲ ತಗೊಳಂಗೂ ಇಲ್ಲ, ಕೆರೆ ನೀರು ಕೆರೆಗೆ ಚೆಲ್ಲು ಇಲ್ಲೇ. ಬಿಸ್ನೆಸ್ ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಹೋದ್ರೆ ಬಿಸ್ನೆಸ್ ಪ್ಲಾನ್ ಕೊಡಿ ಅಂತ ಅವ್ರು ಕೇಳ್ತಾರೆ. ಬಿಸ್ನೆಸ್ ಪ್ಲಾನ್ ಮಾಡೋದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.